नमस्ते बच्चों, आज हम लोग दुनिया में पहला मकान पार्ट के बारे में जानकारी हासिल करेंगे, उसके बारे में सीख लेंगे। तो यहाँ पर दुनिया में पहला मकान पार्ट जो है, उस पार्ट का लेखिका डॉक्टर विजय गुप्ता जी है। तो इस पार्ट को क्यों रखा गया है, यहाँ पर दसवीं कक्षा के छात्रों के लिए क्यों रखा गया है, तो एक बहुत ही उपयुक्त पाठ है यहाँ पर, तो छात्रों को सीखने के लिए एक प्रेरणा देने वाली पाठ है। तो डॉक्टर विजय गुप्ता जी एक बाल साहित्यकार है, इवरुबरु बाल साहित्यकार डॉक्टर विजय गुप्ता जी अनोरु बाल लेखकी और मूलतः अध्यापकरागिद्रु, प्राध्यापकरागी केलसवन्न माडिद्रु, मत्ते लाइब्रेरियन आगि केलसवन्न माडिद्रु। तो इस पाठ का मूल आशय क्या है, तो पहले हम लोगों को देखना चाहिए लेखिका क्यों इस पाठ को उन्होंने रचन किया है, सृजन किया है, इसका उद्देश्य क्या है। तो ये देखते हैं, पहले देखते हैं कि यहाँ पर किस उद्देश्य से इस पाठ को दसवीं कक्षा में रखा गया है। ये पाठ अन्न या के हतने क्लास में इट्टिदारे अदन नोड़ मत अद्रिंद ना कलियोद बहुत यहा उद्देश पाठवन इट्टिदारे, पाठद उद्देश ऐनो अदन अर्थमक्रे ना या कलिकेना कलिकेन्द नमगेन उपयोग अब नम्बर गोतते इंसरी नान ओद्ता होते मैं पढ़ता जाता हूँ, आप लोग उसे देखिए। यहाँ पर दुनिया में पहला मकान, डॉक्टर विजय गुप्ता। मानव को सतत प्रयत्नशील होना चाहिए, दूसरों की सहायता से वह नवीन वस्तुओं को बनाना भी सीख सकता है। ना केवल लोगों से अपितु प्राणियों से भी हमें सीख मिलती है। तो आशय यह है यहाँ पर मानव को सतत प्रयत्नशील होना चाहिए। तो हमेशा इंसान को क्या होना चाहिए, कोशिश करते रहना चाहिए हर कोई चीज़ में। तो हमारी पढ़ाई में हो सकता है या कोई दिनचर्या की कामकाज में हो सकता है। मनुष्य को सक्सीड बनने के लिए, सक्सेसफुल बनने के लिए क्या करना है, सतत कोशिश करना है, प्रयत्न करना है। यावागलू ना यावदे केलसल आगिरबहुदु ओंदु केलसदल्ली ना विजयवन्न पड्कोळ्ळबेकु अंद्रे नावेन माडबेकु अंतंद्रे यावागलू प्रयत्नवन्न माड्ता इरबेकु। प्रयत्नवन्न यार माड्तारो अवरु जयशीलरागतारे। दूसरों की सहायता से वह नवीन वस्तुओं को बनाना भी सीख सकता है। बेरेवर सहायदिंद मनुष्य बेरे बेरे वस्तुगळन्न माड्ता होगबहुदु, अदरिंद तन्न जीवनदल्लि तन्न गुरियन्न मुट्टबहुदु। ना केवल लोगों से अपितु प्राणियों से भी हमें सीख मिलती है। तो हम लोग तो ज़्यादातर हम लोग जो भी सीखते हैं तो किससे सीखते हैं, ज़्यादातर नए नए चीज़ों से, नए नए लोगों से, नए नए यहाँ पर हम लोग प्राणी पक्षियों से हम लोगों ने आज तक बहुत कुछ सीखा है। तो इसी को यहाँ पर लेखिका यहाँ पर क्या करती है, पाठ का आशय में भी यहाँ पर उन्होंने बताया है। तो हम लोग ज़्यादातर परिसर को देखकर हम लोग ज़्यादातर सीख लेते हैं, हेच्चिन अंशवन्न ना परिसरवन्न नोड़ी नोड़ी ना भाळष्टु विषयगळन्न कलितीवि। ಅದನ್ನೇ ಇಲ್ಲಿ ಪಾಠದ ಆಶಯದಲ್ಲಿ ಲೇಖಕಿಯವರು ತುಂಬ ಅದ್ಭುತವಾಗಿ ಕೊಟ್ಟಿದ್ದಾರೆ ನೋಡಿ। ಅನಾದಿ ಕಾಲಸೆ ಮಾನವ ಪಶು ಪಕ್ಷಿಯೊಂದೆ ಅಪ್ನೆ ಪರಿಸರ ವಾತಾವರಣಸೆ ಕುಚ್ ನಾ ಕುಚ್ ಸೀಕ್ತಾ ಆ ರಹಾ ಹೇ। ಅನಾದಿ ಕಾಲದಿಂದ ಈ ಭೂಮಿಯ ಉಗಮ ಎಲ್ಲಿ ಆಯಿತೋ, ಯಾವಾಗ ಆಯಿತೋ ಅಲ್ಲಿಂದನೂ ಸಹ ಮನುಷ್ಯ ಅವಾಗ್ಲಿಂದನೂ ಸಹ ಮನುಷ್ಯ ಏನು ಮಾಡ್ತಾ ಇದ್ದಾರೆ, ಪಶು ಪ್ರಾಣಿಗಳನ್ನು ತನ್ನ ಸುತ್ತಮುತ್ತ ಇದ್ದಂಥದ್ದನ್ನು ನೋಡಿ ನೋಡಿ। ನಾವೆಲ್ಲರೂ ಮನುಷ್ಯರಾಗಿರೋದ್ರಿಂದ ನಾವು ಸುತ್ತಮುತ್ತ ಏನು ನೋಡ್ತೀವೋ ಅದನ್ನು ರಿಯಾಕ್ಟ್ ಮಾಡ್ತಾ ಹೋಗ್ತೀವಿ, ಕಲಿತಾ ಹೋಗ್ತೀವಿ। ಆ ಕಲಿಕೆ ಅದನ್ನೇ ಸಹ ನಾವು ಈಗಲೂ ಸಹ ನಾವು ಏನು ಪ್ರೆಸೆಂಟ್ ಇದೀವೋ ಅದನ್ನು ಸಹ, ಯಾರು ಸಕ್ಸಸ್ ಆಗಿದ್ದಾರೆ, ಯಾರು ಅದ್ಭುತವಾಗಿ ಕೆಲಸವನ್ನು ಮಾಡ್ತಾರೆ, ಯಾರು ಅದ್ಭುತವಾಗಿ ಯಾವುದೋ ಒಂದು ಕಲೆಯನ್ನಲ್ಲಿ ಕಲೆಯನ್ನು ಕೌಶಲ್ಯಗಳನ್ನು ಕಲಿತ್ಕೊಂಡಿದ್ದಾರೆ ಅದನ್ನು ನಾವು ಕರಗತ ಮಾಡಿಕೊಳ್ಬೇಕು ಅಂದರೆ ಮೊದಲು ಅಬ್ಸರ್ವ್ ಮಾಡಬೇಕು, ಚೆನ್ನಾಗಿ ಯಾರು ಅಬ್ಸರ್ವ್ ಮಾಡ್ತಾರೋ ಅವ್ರು ಸಕ್ಸೀಡ್ ಆಗ್ತಾರೆ। ಅದನ್ನೇ ಇಲ್ಲಿ ಲೇಖಕಿ ಇಲ್ಲಿ ಹೇಳ್ತಾ ಹೋಗಿದ್ದಾರೆ। ಚೀಂಟಿಯೋನ್ ಸೆ ಗಿರ್ಕರ್ ಉಟ್ನೇಕ ಸಾಹಸೀಕ ಹೇ। ಮನುಷ್ಯ ಇರುವೆಯಿಂದ ಹೇಗೆ ಇರುವೆ ಬಿದ್ದರೂ ಸಹ ಮತ್ತೆ ತನ್ನ ಗುರಿಯನ್ನು ಮುಟ್ಲಿಕ್ಕೆ ಮುಂದೆ ಹೋಗ್ತಾ ಇರುತ್ತೋ ಅದನ್ನು ಮನುಷ್ಯ ಚೆನ್ನಾಗಿ ಕಲ್ತ್ಕೊಂಡಿದ್ದಾನೆ ಜೀವನದಲ್ಲಿ। ಮನುಷ್ಯನ ಜೀವನದಲ್ಲಿ ಏಳು ಬೀಳುಗಳು ಬರ್ತಾನೇ ಇರುತ್ತೆ, ಅದನ್ನೇ ಇಲ್ಲಿ ಲೇಖಕಿಯವರು ಹೇಳ್ತಾ ಹೋಗ್ತಾರೆ। ಉಸೆ ಬಹುತ್ ಸುಬಹ ಜಲ್ದಿ ಉಟ್ನೆ ಕಿ ಸೀಖ್ ದಿ ಹೈ। ತೋ ಮುರ್ಗಿ ನೇ ಉಸೆ ಸುಬಹ ಜಲ್ದಿ ಉಟ್ನೆ ಕಿ ಸೀಖ್ ದಿ ಹೈ ಮುರ್ಗಿ ಸೆ। ತೋ ಮುರ್ಗಿ ಸೆ ಇನ್ಸಾನ್ ಕ್ಯಾ ಸೀಖಾ ಹೈ ಜಲ್ದಿ ಉಟ್ನ। ಯಾರು ಬೆಳಿಗ್ಗೆ ಬೇಗ ಹೇಳ್ತಾರೋ ಅವ್ರ ಜೀವನದಲ್ಲಿ ಚಟುವಟಿಕೆಯಿಂದ ಅದ್ಭುತವಾದಂಥ ದೊಡ್ಡ ದೊಡ್ಡ ಸಾಧನೆಗಳನ್ನು ಮಾಡ್ತಾರೆ। ಇದು ನಾವು
ಕೋಳಿಯಿಂದ ಒಂದು ಚಿಕ್ಕ ಪ್ರಾಣಿ ಆ ಚಿಕ್ಕ ಇದರಿಂದ ನಾವು ಎಷ್ಟೊಂದು ಅತಿ ದೊಡ್ಡ ಬೇಗ ಯಾರು ಬೇಗ ಹೇಳ್ತಾರೋ ಅವ್ರು ದೊಡ್ಡ ದೊಡ್ಡ ಸಾಧನೆಗಳನ್ನು ಮಾಡಲಿಕ್ಕೆ ಸಾಧ್ಯವಾಗುತ್ತೆ. इसी प्रकार विभिन्न पशु पक्षियों की ध्वनियों का अनुकरण करते करते उसने अपनी भाषा को समृद्ध बनाया है. इसी प्रकार मनुष्य ने क्या किया है, अपनी अनेक बहुत पशु प्राणियों को देख देख कर उसने अपनी भाषा को समृद्ध बना लिया है. तन्न भाषेन समृद्ध माड्कोंडिदाने. प्रस्तुत कहानी में यही दिखाया गया है कि इंसान को मकान बनाना भी पशु प्राणियों से सीखा. ಪ್ರಸ್ತುತ ಕಥೆಯಲ್ಲಿ ಇದನ್ನೇ ತೋರಿಸಲಾಗಿದೆ. ಒಬ್ಬ ಮನುಷ್ಯ ಮನೆಯನ್ನು ಕಟ್ಟೋದು ಪಶು ಪಕ್ಷಿಗಳು ಯಾವ ರೀತಿ ಗೂಡನ್ನು ಕಟ್ಕೊಂಡಿರುತ್ತೆ. ಮೊದಲು ನಿಜವಾಗ್ಲೂ ಇದೊಂದು ಕಾನ್ಸೆಪ್ಟ್ ತುಂಬ ಅದ್ಭುತವಾಗಿದೆ. ನಾವೆಲ್ಲ ಇವತ್ತೆಲ್ಲ ಏನಿದೀವೋ ದೊಡ್ಡ ದೊಡ್ಡ ಮನೆಗಳು ನಮ್ಮ ಮನೆಯಿಂದ ಬರ್ತೀವಿ, ಅಲ್ಲಿ ಇಲ್ಲಿ ಬೇರೆ ಮನೆಗಳು ದೊಡ್ಡ ದೊಡ್ಡ ಕಟ್ಟಡಗಳನ್ನೆಲ್ಲವನ್ನೂ ಸಹ ನಾವು ನೋಡ್ತೀವಿ. ಆದರೆ ಈ ಮನೆ ಕಾನ್ಸೆಪ್ಟ್ ಹೇಗೆ ಬಂತು ಇವತ್ತು ನಮಗೆ ಯಾರಿಗೋದೋ ಅದ್ಭುತ ಅಲ್ಲ. ಆದರೆ ಇವತ್ತು ನೋಡಿ ಈ ಮನೆಯನ್ನು ಕಾನ್ಸೆಪ್ಟು ಯಾವಾಗ ಭೂಮಿ ಉತ್ಪತ್ತಿ ಆಯಿತೋ ಆವಾಗ ಯಾವ ಮನುಷ್ಯ ಇದ್ದೋ ಅವನಿಗೆ ನನ್ನದೇ ಆದಂತಹ ತನ್ನದೇ ಆದಂಥ ಒಂದು ಮನೆ ಬೇಕು, ಗೂಡು ಬೇಕು ಅನ್ನುವಂತಹ ಒಂದು ವಿಚಾರಧಾರ ಬಂತಲ್ಲ, ಒಂದು ಐಡಿಯಾ ಬಂತಲ್ಲ, ಅದು ಅದ್ಭುತ. ಏಕಂತಂದರೆ ಇಲ್ಲಿ ಆವಾಗೆಲ್ಲ ಪಶು ಪ್ರಾಣಿಗಳು ಪಕ್ಷಿಗಳು ಎಲ್ಲ ತನ್ನ ಗೂಡುಗಳನ್ನು ನಿರ್ಮಾಣ ಮಾಡ್ಕೊಳ್ತಾ ಇತ್ತು. ಪ್ರಾಣಿಗಳು ತನ್ನ ಗುಹೆಗಳನ್ನು ಮಾಡಿಕೊಂಡು ತಮ್ಮ ತಮ್ಮ ಪರಿವಾರ ಕುಟುಂಬವನ್ನು ಸಾಕುವಂಥದ್ದನ್ನು ಮಾಡ್ತಾ ಇತ್ತು. ಆದರೆ ಮನುಷ್ಯ ಯಾವಾಗ ಪ್ರಾಣಿಗಳು ಪಕ್ಷಿಗಳು ತನ್ನದೇ ಆದಂಥ ಗೂಡನ್ನು ಮಾಡಿಕೊಳ್ತಾ ಇರಬೇಕಾದ್ರೆ ನನಗೆ ಯಾಕೆ ಒಂದು ಮನೆ ಇರಬಾರ್ದು ಅನ್ನುವ ಕಾನ್ಸೆಪ್ಟ್. ಈ ಪ್ರಪಂಚದ ಅತಿ ದೊಡ್ಡ ಒಂದು ತನ್ನದೇ ಆದಂಥ ಒಂದು ಮನೆ, ತನ್ನದೇ ಆದಂಥ ಒಂದು ಮೊದಲನೇ ಮನೆ ಹೇಗಿರಬೇಕು, ಮನೆ ಬೇಕು ಅನ್ನುವಂಥ ಐಡಿಯಾ ಬಂತಲ್ಲ ಆ ಇಬ್ಬರು ಸ್ನೇಹಿತರು. ಇಲ್ಲಿ ಒಂದು ಒಂದು ಕಾಲ್ಪನಿಕ ಕತೆ ಥರ ಇಲ್ಲಿ ಒಂದು ಮಕ್ಕಳಿಗೆ ಹೇಳುವಂಥ ಒಂದು ಕತೆ ಥರ ಕೊಟ್ಟಿದ್ದಾರೆ. ಆ ಕಲ್ಪನೆ ಅಥವಾ ಐಡಿಯಾ ಏನು ಬಂದಿದೆಯೋ ಅದು ಅದ್ಭುತ. ಯಾಕಂತಂದರೆ ಒಂದು ಆ ಐಡಿಯಾ ಬಂದಿದ್ದರಿಂದ ಇವತ್ತು ದೊಡ್ಡ ದೊಡ್ಡ ಮನೆಗಳಾಗಿರ್ಬೋದು, ಅರಮನೆಗಳಾಗಿರ್ಬೋದು, ದೊಡ್ಡ ದೊಡ್ಡ ಕೋಟೆ ಕೊತ್ತಲುಗಳು ಏನೇನು ನಿರ್ಮಾಣ ಆಗಿದೆಯೋ ಅದು ಅವತ್ತು ಏನು ಒಂದು ಚಿಕ್ಕ ಐಡಿಯಾ ಬಂತೋ ಆ ಇಬ್ಬರು ಸ್ನೇಹಿತರಿಗೆ ಅದರಿಂದ ಚಿಕ್ಕ ಚಿಕ್ಕ ಒಂದು ಗುಡಿಸಲಾಗಿ ಫಸ್ಟು ಏನು ಕಟ್ಟಿದ್ರೋ ಆ ಗುಡಿಸಲು ನಿಧಾನ ನಿಧಾನವಾಗಿ ಮನೆಯ ರೂಪವನ್ನು ಪಡ್ಕೊಳ್ತು. ಆ ಮನೆಯ ರೂಪಗಳು ದೊಡ್ಡ ದೊಡ್ಡ ಕಟ್ಟಡಗಳು ಇವತ್ತು ದೊಡ್ಡ ದೊಡ್ಡ ಅರಮನೆಗಳ ರೂಪವನ್ನು ಪಡ್ಕೊಳ್ಳಿಕ್ಕೆ ಸಾಧ್ಯ ಒಂದು ಚಿಕ್ಕ ಐಡಿಯಾ. ಯಾವಾಗಲೂ ನಮಗೂ ಇದೇ ಬರಬೇಕಾಗಿರೋದು, ನಾವು ಯಾವುದನ್ನು ಒಂದು ಚಿಕ್ಕ ಐಡಿಯಾದಿಂದ ನಮಗೆ ಒಂದು ಒಂದು ಲೆಕ್ಕವನ್ನು ಬಿಡಿಸೋದಾಗಿರ್ಬೋದು, ಯಾವುದೇ ಒಂದು ಸಮಸ್ಯೆಗೆ ಉತ್ತರ ಆಗಿರ್ಬೋದು, ಎಲ್ಲವೂ ಚಿಕ್ಕದಾಗಿರುತ್ತೆ. ಅದನ್ನು ಹುಡುಕಬೇಕು, ಸಮಸ್ಯೆ ಏನಿದೆಯೋ ಆ ಸಮಸ್ಯೆಗೆ ಉತ್ತರ ಯಾವುದು ಅನ್ನೋದನ್ನು ಹುಡುಕ್ತಾ ಹೋದರೆ ನಾವು ಅದರಲ್ಲಿ ಸಕ್ಸೀಡ್ ಆಗ್ತೀವಿ, ಜಯಶೀಲರಾಗ್ತೀವಿ. ಅದನ್ನೇ ಇಲ್ಲಿ ಲೇಖಕರು ಹೇಳ್ತಾ ಹೋಗ್ತಾರೆ. ಯಾರು ಮಾಡಿರ್ತಾರೋ, ಯಾರಿಗೆ ಅದರ ಬಗ್ಗೆ ಜ್ಞಾನ ಇರುತ್ತೋ ಅರಿವಿರುತ್ತೋ ಅವರ ಅರಿವಿರೋರನ್ನ ನಾವು ಸಂಪರ್ಕಿಸಬೇಕು. ಸಂಪರ್ಕವನ್ನು ಮಾಡಿ ಅವ್ರ ಹತ್ರ ತಿಳ್ಕೊಂಡ್ರೆ, ಜ್ಞಾನವನ್ನು ನಾವು ಸಂಪಾದನೆಯನ್ನು ಮಾಡಿಕೊಂಡ್ರೆ ನಾವು ಅದನ್ನು ಇನ್ನೂ ಉನ್ನತೀಕರಿಸ್ಬೋದು ಅನ್ನೋದನ್ನೇ ಇಲ್ಲಿ ಹೇಳ್ತಾ ಹೋಗ್ತಾರೆ. ಮುಖ್ಯವಾಗಿ ನಾವು ಕಲಿಬೇಕಾಗಿರೋದು ಈ ಪಾಠದಿಂದ ನಮಗೇನು ಗೊತ್ತಿರೋದಿಲ್ವೋ ಅದನ್ನು ತಿಳಿದವರಿಂದ ನಾವು ತಿಳಿದುಕೊಂಡು ನಮ್ಮ ಜೀವನದಲ್ಲಿ ರೂಢಿಸ್ಕೊಂಡ್ರೆ ನಾವು ವಿಜಯಿಗಳಾಗ್ತೀವಿ, ಸಫಲರಾಗ್ತೀವಿ. ಉಸ್ಕಾ ಸರಳ ನಿರೂಪಣ ಇಸ್ ಕಹಾನಿ ಮೇ ಕಿಯಾ ಗಯಾ ಹೈ. ಹಾಗಾದರೆ ನೋಡೋಣ ಈ ಪಾಠದಲ್ಲಿ ಲೇಖಕಿಯವರು ಯಾವ ರೀತಿ ಈ ಜಗತ್ತಿನ ಮೊಟ್ಟ ಮೊದಲ ಮನೆಯನ್ನು ನಿರ್ಮಾಣ ಹೇಗಾಯಿತು ಅನ್ನುವ ಕಥೆಯನ್ನು ಇಲ್ಲಿ ಒಂದು ಕಾಲ್ಪನಿಕ ಕಥೆಯನ್ನು ಇಲ್ಲಿ ಅವರು ಏನು ಸ್ನೇಹಿತರಿದ್ದರೋ ಅವರು ಆ ಜನಾಂಗದ ಏನು ಕತೆ ಇತ್ತೋ ಆ ಕಥೆಯನ್ನು ಇಲ್ಲಿ ನಿರೂಪಿಸ್ತಾ ಹೋಗ್ತಾರೆ. ಅದನ್ನು ನೋಡ್ತಾ ಹೋಗೋಣ. ತೋ ಚಲಿಯೇ ಬಚ್ಚೋ ಹಮ್ ಲೋಗ್ ಆಜ್ ದುನಿಯಾ ಮೇ ಪಹಲಾ ಮಕಾನ್ ಪಾಟ್. ತೋ ಪಹಲಾ ಮಕಾನ್ ಕಿಸ್ ಪ್ರಕಾರ ಯಹಾಂ ಪರ್ ಬನಾಯಾ ಗಯಾ, ಉಸ್ಕಾ ಪ್ರೇರಣಾ ಕ್ಯಾ ಹೈ, ಕಿಸ್ ಪ್ರಕಾರ ಉನ್ಹೋನೆ ಯಹಾಂ ಪರ್ ಕೋಶಿಶ್ ಕಿ, ದೇಖ್ತೆ ಹೈ. ಪೂರ್ವೋತ್ತರ ಭಾರತ ಮೇ ಬಸ್ನೆ ವಾಲೆ ಸಿಂಗ್ಫೋ ಆದಿವಾಸಿಯೋ ಮೇ ಜೋ ಕಹಾನಿ ಕಹಿ ಜಾತಿ ಹೈ ಉಸ್ಕೆ ಅನುಸಾರ ಸಬ್ಸೆ ಪಹಲೆ ಆದ್ಮಿ ಕೋ ಮಕಾನ್ ಬನಾನಾ ಬಹುತ್ ಸೆ ಪಶುವೋನೆ ಸಿಕಾಯಾ. ಪೂರ್ವೋತ್ತರ ಭಾರತ ಮೇ ಬಸ್ನೆ ವಾಲೆ ಸಿಂಗ್ಫೋ ಆದಿವಾಸಿಯೋ ಮೇ. ತೋ ಬಚ್ಚೋ ಯಹಾಂ ಪರ್ ಹಮ್ ಲೋಗೋ ಕೋ ಧ್ಯಾನ್ ದೇನಾ ಚಾಹಿಯೇ ಏ ಹೈ ಕಿ ತೋ ಇಸ್ ಪಾಠ ಮೇ ಯಹಾಂ ಪರ್ ಕೋಯಿ ಬಿ ಪಾಠ ಹಮ್ ಲೋಗ್ ದೇಖ್ತೆ ಹೈ ತೋ ಪಾಠ ಕೋ ಪರೀಕ್ಷಾ ಕಿ ದೃಷ್ಟಿಕೋನ್ ಸೆ ದೇಖ್ನಾ ಚಾಹಿಯೇ. ಪಹಲೆ ಹಮ್ ಲೋಗೋ ಕೋ ಪರೀಕ್ಷಾ ಕಿ ದೃಷ್ಟಿಕೋನ್ ಸೆ ಹಮ್ ಲೋಗೋ ಕೋ ಅಂಕ ಲೇನಾ ಹೈ ತೋ ಆಜಕಲ್ ಕ್ಯಾ ಹೋ ಗಯಾ ಹೈ ಅಂಕ ಲೇನಾ ಹೀ ಹಮಾರಾ ಲಕ್ಷ್ಯ ಬನ್ ಗಯಾ ಹೈ.
तो उसके साथ साथ हम लोगों को ये भी करना चाहिए, अंक के साथ साथ जीवन में उसे लागू करना चाहिए। किस प्रकार हम लोग लागू कर सकते हैं, उससे लाभान्वित होना चाहिए, इसे ध्यान में रखना चाहिए। कोई भी पाठ को पढ़ने से पहले आप एक बार सारे प्रश्नों को पढ़ लो। तो सारे प्रश्नों को पढ़ लेते हैं तो हमें ये पता चल जाता है कि हम लोगों को कहाँ पर ध्यान देना चाहिए, कहाँ पर ध्यान देना चाहिए, क्या सीखना चाहिए, ज़्यादा ध्यान कहाँ पर लगाना चाहिए। ज़्यादा ध्यान देने से, ज़्यादा कंसंट्रेशन करने से हम लोगों को लाभान्वित हो सकते हैं, अच्छे अंक ಪ್ರಾಪ್ತ ಕರ್ಸಕ್ತೇನೆ. ಮೊದಲು ಮಕ್ಕಳೇ ಏನು ಮಾಡಬೇಕು ಅಂತಂದರೆ, ಯಾವುದೇ ಒಂದು ಪಾಠವನ್ನು ಓದೋಕ್ಕಿಂತ ಮುಂಚೆ ನಾವು ಪ್ರಶ್ನೆಗಳು ಏನು ಕೊಟ್ಟಿರ್ತಾರೋ, ಈ ಪಾಠದಲ್ಲಿ ನಮಗೆ ಯಾವ್ಯಾವ ಪ್ರಶ್ನೆಗಳು ಕೊಟ್ಟಿದ್ದಾರೆ, ಆ ಪ್ರಶ್ನೆಗಳನ್ನು ಚೆನ್ನಾಗಿ ನಾವು ಓದ್ಕೊಂಡ್ರೆ ಒಂದ್ಸರಿ ನಮಗೆ ಎಲ್ಲೆಲ್ಲಿ ಪಾಠವನ್ನು ಓದಬೇಕಾದ್ರೆ ಈ ಪ್ರಶ್ನೆಗೆ ಉತ್ತರ ಎಲ್ಲಿದೆ ಅನ್ನೋದನ್ನು ಹುಡುಕ್ತಾ ಹೋಗಬೇಕು. ಮಾಸ್ಟರ್ ಪಾಠವನ್ನು ಮಾಡ್ತಾ ಇರಬೇಕು, ನಾವು ಗಮನಿಸ್ತಾ ಹೋಗ್ಬೋದು. ಮತ್ತು ಜೊತೆಗೆ ಸ್ವಯಂ ಕಲಿಕೆಗೆ ನಾವು ಕಾನ್ಸಂಟ್ರೇಷನ್ ಬರುತ್ತೆ. ಹೇಗೆ ಅಂದರೆ, ಪ್ರಶ್ನೆಗಳನ್ನ ಮೊದಲೇ ಓದ್ಕೊಂಡಿದ್ರೆ ಓ ಈ ಪ್ರಶ್ನೆಗೆ ಇಲ್ಲಿ ಉತ್ತರ ಸಿಗುತ್ತೆ, ಈ ಪ್ಯಾರಾಗ್ರಾಫ್ನ ನಾವು ಗಮನಿಸಬೇಕು, ಇದು ಪಾಠಕ್ಕೆ ಮುಖ್ಯವಾದಂಥ ಅಂಶ, ಪರೀಕ್ಷೆಗೆ ದೃಷ್ಟಿಯಿಂದ ಇದು ಬಹಳ ಮುಖ್ಯವಾದದ್ದು ಅಂತ ಬರ್ತಾ ಹೋಗುತ್ತೆ. ಅದಕ್ಕೆ ನಾವೇನು ಮಾಡಬೇಕು, ಪ್ರಶ್ನೆಗಳನ್ನ ಒಂದ್ಸರಿ ಓದ್ಕೊಂಡ್ರೆ ನಮ್ಗೆ ಗೊತ್ತಾಗ್ಬಿಡುತ್ತೆ ಎಲ್ಲೆಲ್ಲಿ ಪ್ರಶ್ನೆಗಳನ್ನ, ಒಂದು ಅಂಕದ ಪ್ರಶ್ನೆ ಯಾವುದು, ಎರಡು ಅಂಕದ ಪ್ರಶ್ನೆ ಯಾವುದು, ಅಥವಾ ನಾಲ್ಕು ಅಂಕದ ಪ್ರಶ್ನೆ ಇದೆಯಾ. ಈ ಪಾಠದಲ್ಲಿ ಇಲ್ಲ, ಆದರೆ ಇಲ್ಲಿ ಒಂದು ಎರಡು ಮತ್ತು ಅನುರೂಪತಾಗೆ ನಾವು ನೋಡ್ಕೊಳ್ಬೇಕು. ಕಲಿಕೆಯ ದೃಷ್ಟಿಯಿಂದ ಯಾವ್ಯಾವುದು ಮುಖ್ಯ ಅದನ್ನು ನೋಡ್ಕೊಳ್ತಾ ಹೋಗಬೇಕು. ಇಲ್ಲಿ ನೋಡಿ, ಪೂರ್ವೋತ್ತರ ಭಾರತನೇ ಬಸ್ನೆ ವಾಲೆ ಸಿಂಗ್ ಫೋ ಆದಿವಾಸಿಯೋ ಮೇ ಜೋ ಕಹಾನಿ ಕಹಿ ಜಾತಿ ಹೇ. ಇಲ್ಲಿ ಪೂರ್ವೋತ್ತರ ಭಾರತ, ಇಲ್ಲಿ ಒಂದು ಅಂಕದ ಪ್ರಶ್ನೆ ಗೊತ್ತಾಗುತ್ತೆ ಅವರು ಯಾವ ಭಾರತ ಯಾವ ದಿಕ್ಕಿನಲ್ಲಿ ನೆಲೆಸಿದ್ರು ಅಂತ. ಪೂರ್ವೋತ್ತರ ಭಾರತದಲ್ಲಿ ಏನು ಆದಿವಾಸಿಗಳಿದ್ರು, ಅವರು ಭಾರತದ ಪೂರ್ವೋತ್ತರ ಭಾರತದಲ್ಲಿ ನೆಲೆಸಿರುವಂತಹ ಯಾರು ಅವರು ಆದಿವಾಸಿಗಳು, ಅದರ ಹೆಸರೇನು, ಆದಿವಾಸಿಗಳ ನೇಮ್ ಏನು, ಅಥವಾ ಅವರ ನಾಮ ಏನು, ಅಥವಾ ಅವರ ಹೆಸರೇನು ಅಂತಂದರೆ ಸಿಂಗ್ಫೋ ಆದಿವಾಸಿಗಳು. ಆ ಆದಿವಾಸಿಗಳು ನಮಗೆ ಇಲ್ಲೆಲ್ಲ ನೋಡ್ತೀವಿ ನಾವು, ಈ ಎಚ್ ಡಿ ಕೋಟೆ ಆಗಿರ್ಬೋದು, ನಮ್ಮ ಕರ್ನಾಟಕದ ಭಾಗದಲ್ಲಿ ಎಚ್ ಡಿ ಕೋಟೆ ಅಥವಾ ಬಿಳಿಗಿರಂಗನ ಬೆಟ್ಟ, ಇಲ್ಲೆಲ್ಲ ಸಾಮಾನ್ಯವಾಗಿ ಆದಿವಾಸಿಗಳು ಇವತ್ತಿಗೂ ಸಹ ಕಾಡಿನಲ್ಲಿ ನೆಲೆಸ್ತಾ ಇದ್ದಾರೆ. ಹಾಗೆ ಇಲ್ಲೂ ಸಹ ಈ ಆದಿವಾಸಿಗಳು ಪೂರ್ವೋತ್ತರ ಭಾರತದಲ್ಲಿ ನೆಲೆಸಿರುವಂತಹ ಈ ಆದಿವಾಸಿಗಳು ಸಿಂಗ್ಫೋ ಅನ್ನೋರು, ಅವರು ಜನಾಂಗದಲ್ಲಿ ಹೇಳುವಂಥ ಒಂದು ಕತೆ, ಹೇಗೆ ಅವರಲ್ಲಿ ಒಂದು ಕಾನ್ಸೆಪ್ಟ್, ಮನೆ ಹೇಗೆ ನಿರ್ಮಾಣ ಆಯಿತು, ಮನೆ ಕಟ್ಟುವಂತಹ ಪ್ರಾಕಾರ ಆಗಿರ್ಬೋದು, ಅಥವಾ ಅವ್ರಿಗೆ ಐಡಿಯಾ ಹೇಗೆ ಬಂತು, ಅವರಲ್ಲಿ ಒಂದು ಪ್ರಚಲಿತ ಇರುವಂಥ ಒಂದು ಕಥೆಯನ್ನು ಇಲ್ಲಿ ಲೇಖಕಿಯವರು ಮಕ್ಕಳಿಗೋಸ್ಕರ ಒಂದು ಕಥೆಯ ರೂಪದಲ್ಲಿ, ಇದು ಲೇಖನ ಒಂದು. ಇಲ್ಲಿ ಪರೀಕ್ಷಾ ದೃಷ್ಟಿಯಿಂದ ಸಾಹಿತ್ಯದ ಪ್ರಕಾರ ಯಾವುದು ಅಂತ ಕೇಳಿದಾಗ ನಾವು ಇದನ್ನು ನೆನಪಿಟ್ಕೊಳ್ಬೇಕು, ಯಾಕಂದರೆ ಅನುರೂಪತದಲ್ಲಿ ನಿಮಗೆ ಪ್ರಶ್ನೆ ಕೊಡ್ತಾರೆ. ಈಗ ದುನಿಯಾ, ಈಗ ಉದಾಹರಣೆಗೆ ಕಾಶ್ಮೀರಿ ಸೇಬ್ ಕಹಾನಿ ಅಂತ ಕೊಡ್ತಾರೆ, ದುನಿಯಾ ಮೇ ಪೆಹ್ಲಾ ಮಕಾನ್ ಡ್ಯಾಶ್ ಅಂತ ಕೊಡ್ತಾರೆ, ಆವಾಗ ಇದು ಲೇಖ ಅಂತ ಬರೀಬೇಕು. ಯಾಕಂದರೆ ಇದು ಒಂದು ಲೇಖನ, ಇದು ಕತೆ ಅಲ್ಲ, ಇದು ಕತೆ ರೂಪದಲ್ಲಿದ್ದರೂ ಸಹ ಇದು ಲೇಖನ. ಆಯಿತಾ, ಅದನ್ನು ನೆನ್ಪಿಟ್ಕೊಳ್ಬೇಕು. ಕಹಾನಿ ಕಹಿ ಜಾತಿ, ಇದು ಕತೆ ಹೇಳಲಾಗುತ್ತೆ ಅಂತ ಇಲ್ಲಿ ಹೇಳ್ತಾ ಇದ್ದಾರೆ. ಉಸ್ಕೆ ಅನುಸಾರ ಸಬ್ಸೆ ಪೆಹ್ಲೆ ಆದ್ಮಿ ಕೋ ಮಕಾನ್ ಬನಾನ ಬಹುತ್ ಸೆ ಪಶುವನ್ನೇ ಸಿಕಾಯ. ಅವ್ರಿಗೆ ಅವ್ರ ಪ್ರಕಾರ ಮನುಷ್ಯನಿಗೆ ಮನೆಯನ್ನು ಕಟ್ಟೋದನ್ನು ಯಾರಪ್ಪ ಹೇಳ್ಕೊಟ್ರು ಅಂತಂದರೆ ಪಶು ಪ್ರಾಣಿಗಳು ಹೇಳ್ಕೊಟ್ರು ಅಂತ ಹೇಳ್ತಾರೆ. ಆಯಿತಾ, ಈಗ ನಾವೆಲ್ಲ ಮನೆ ಕಟ್ಟಬೇಕು ಅಂತಂದ್ರೆ ಏನು ಮಾಡ್ತೀವಿ ಅಂತಾರೆ, ಯಾರಪ್ಪ ಯಾರಿದ್ದಾರೆ ಸಿವಿಲ್ ಇಂಜಿನಿಯರು ಅಂತ ಹುಡುಕ್ತಾ ಹೋಗ್ತೀವಿ. ಇದರಲ್ಲಿ ಬೆಸ್ಟ್ ಸಿವಿಲ್ ಇಂಜಿನಿಯರ್ ಯಾರು, ಅವ್ರ ಹತ್ರ ಪ್ಲ್ಯಾನ್ ಹಾಕ್ಸ್ಕೊಂಡು ಬರ್ತೀವಿ, ಮತ್ತು ಮನೆಯನ್ನು ದಿಕ್ಕು ಅದು ಇದು ವಾಸ್ತು ಅದು ಇದು ಪ್ರಕಾರ ನಾವು ಮನೆಯನ್ನು ಕಟ್ತಾ ಹೋಗ್ತೀವಿ. ಆದರೆ ಇವ್ರಿಗೆ ಏನೂ ಐಡಿಯಾ ಇರಲಿಲ್ಲ, ಯಾವುದೇ ಸಲಹೆ ಉಪಾಯಗಳು ಯಾವುದೂ ಸಹ ಇರಲಿಲ್ಲ. ಇವ್ರಿಗೆ ಏನು ಅನ್ನಿಸ್ತು, ಪಶು ಪ್ರಾಣಿಗಳು ಹೇಗೆ ಮನೆಯನ್ನು ಗೂಡುಗಳನ್ನ ಕಟ್ಕೊಂಡಿದ್ರು, ಗುಹೆ ಹೇಗಿದೆಯೋ ಆ ಥರ ನಾವು ಕಟ್ಕೊಳ್ಬೇಕು ಅಂತ ಅನ್ನಿಸ್ತು. ಅದಕ್ಕೋಸ್ಕರ ಏನು ಮಾಡಿದ್ರು, ಅವರು ಕಾಡಿನಲ್ಲಿ ಪ್ರಾಣಿಗಳನ್ನು ಹುಡಿಕೊಂಡು ಹೋಗಿದ್ರು. ಆ ಪ್ರಾಣಿಗಳು ಗುಹೆಯನ್ನು ಗೂಡುಗಳನ್ನ ಏನು ಕಟ್ಕೊಂಡಿದ್ದಾರೋ ಅವ್ರ ಥರ ನಾವು ಕಟ್ಕೊಳ್ಬೇಕು ಅನ್ನೋ ಒಂದು ಉದ್ದೇಶದಿಂದ. ಯಾಕಂದರೆ ಎಲ್ರಿಗೂ ಸಹ ಬೇರೆಯವ್ರನ್ನ ನೋಡಿದಾಗ ನಾನು ಅವ್ರ ಥರ ಇರಬೇಕು, ನನಗೂ ಒಂದು ಜೀವನ ಹೀಗಿರಬೇಕು, ನಂದು ಒಂದು ಮನೆ ಹೀಗಿರಬೇಕು ಅಂತ ಅನಿಸುತ್ತೆ. ಹಾಗೆಯೇ ಇಲ್ಲೂ ಸಹ. ಆಯಿತಾ, ಮುಂದೆ ನೋಡೋಣ. ಹಾಗೆ ದೇಖ್ತೆ ಹೇ, ಒಂದಿನ ಆದ್ಮಿ ಗುಫಾವೊಮ್ಮೆ ಅವ್ರ ಪೇಡೋಂಕೆ ನೀಚೆ ರಹತಾತ. ಉಸ್ ಸಮಯ ಕಿಂದ್ರು ಲಾಲಿಮ್ ಅವ್ರ ಕೀಂಚಾ ಲಾಲಿ ದಾಮ್ ನಾಮಕ್ ದೋ ದೋಸ್ತೋನೆ ತೈ ಕಿಯಾ ಕಿ ವೇ ಮಕಾನ್ ಬನಾಯೆಂಗೆ. ಮುಷ್ಕಿಲ್ ಯಾ ತೀ ಕಿ ವೇ ನಹಿ ಜಾನ್ತೆ ತೇ ಕಿ ಮಕಾನ್ ಕೈಸೆ ಬನಾಯ ಜಾತೆ ಹೇ, ಇಸ್ಲಿಯೇ ವೇ ಪಶುವೋನ್ ಸೆ ಪೂಛತಾಛ್ ಕರ್ನೆ ಕೆ ಲಿಯೇ ಜಂಗಲ್ ಕಿ ಓರ್ ಚಲ್ ಪಡೆ. ತೋ ಯಹಾಂ ಪರ್ ಮನೆ ಪೆಹ್ಲೆ ಹೀ ಬತಾಯಾ ಥಾ, ಜಿಸ್ ತರಹ ಸೆ ಯಹಾಂ ಪರ್ ದೋ ದೋಸ್ತ್
तो सिंगफो आदिवासियों के दो इंसान जो हैं, दो दोस्त जो हैं, वो मकान बनाने के लिए तय कर लेते हैं। तो वो क्या करते हैं, तो पशु प्राणियों से पूछताछ करने के लिए, इंक्वायरी करने के लिए या ज़्यादा जानकारी हासिल करने के लिए, वे दोनों दोस्त कौन है, वे उन दोनों का नाम को याद रखना चाहिए आप लोगों को, क्योंकि ये भी परीक्षा की दृष्टि से बहुत ही महत्वपूर्ण है, क्योंकि एक अंक के लिए पूछा जाता है। तो दोस्तों का नाम क्या है, कौन कौन जंगल की ओर चल पड़े, तो यहाँ पर किंद्रू लालिम और कींचा लाली दाम नामक दो दोस्तों ने, दो दोस्त क्या करते हैं, जंगल की ओर चल पड़ते हैं। इले मकलेली नेनपिटकोळ्ळबेकु, इब्रु स्नेहितरु ಏನು ಮಾಡ್ತಾರೆ, ಮನೆಯನ್ನ ಕಟ್ಟಬೇಕು ಅಂತ ಆಸೆ ಬಂದ್ಬಿಡುತ್ತೆ, ಆಸೆ ಬಂದ ನಂತರ ಏನು ಮಾಡ್ತಾರೆ, ಅದ್ರ ಬಗ್ಗೆ ಮಾಹಿತಿ ಸಂಗ್ರಹಿಸಬೇಕು। ಯಾವಾಗಲೂ ಅಷ್ಟೇ, ನಾವು ಯಾವುದೋ ಒಂದು ಪರೀಕ್ಷೆ ತಗೊಳ್ತೀವಿ ಅಂತಂದರೆ ಆ ಪರೀಕ್ಷೆಯ ಸಂಪೂರ್ಣ ಮಾಹಿತಿ, ಆ ಪಠ್ಯಕ್ರಮವನ್ನು ತಿಳ್ಕೊಳ್ಬೇಕು, ಪಠ್ಯಕ್ರಮ ತಿಳಿದುಕೊಂಡು ಮತ್ತು ಏನೇನು ಕೇಳ್ತಾರೆ, ಮತ್ತು ಅದರ ಪ್ರಶ್ನೆ ಪತ್ರಿಕೆಗಳಾಗಿರ್ಬೋದು, ಯಾವುದೇ ವಿಚಾರ ಆಗಿರ್ಬೋದು, ಮನೆ ಕಟ್ಟೋದು ಆಗಿರ್ಬೋದು, ವೆಹಿಕಲ್ ತಗೊಳ್ಳೋದು ಸಂಬಂಧಪಟ್ಟದ್ದಾಗಿರ್ಬೋದು, ಇವತ್ತು ಆಸ್ತಿ ಅದ್ರ ಬಗ್ಗೆ ಆಗಿರ್ಬೋದು, ಅಥವಾ ನೀವು ಯಾವುದೋ ಒಂದು ಯಾವುದೋ ಪ್ರವಾಸಕ್ಕೆ ಹೋಗೋದಕ್ಕೆ ಸಂಬಂಧಪಟ್ಟಿದ್ದಾಗಿರ್ಬೋದು, ಅದಕ್ಕೆ ಸಂಬಂಧಪಟ್ಟ ಹಾಗೆ ಮಾಹಿತಿಗಳನ್ನ ಸಂಗ್ರಹಿಸಬೇಕು। ಅಲ್ಲಿ ಹೋದ ನಂತರ ಹೇಗಿರುತ್ತೆ, ಸೌಲಭ್ಯಗಳೇನು, ನಾವು ಹೇಗೆ ಎಲ್ಲಿ ಹೋಗಬೇಕು, ಹೇಗೆ ಬರಬೇಕು, ಹಾಗೇ ಇಲ್ಲೂ ಸ್ನೇಹಿತರು ಏನು ಮಾಡ್ತಾರೆ, ಇಬ್ಬರು ಸ್ನೇಹಿತರು ಕಿಂದ್ರು ಲಾಲಿಮ್ ಮತ್ತು ಕಿಂಚಾ ಲಾಲಿಮ್ ಲಾಲಿ ದಾಮ್ ಇಬ್ಬರು ಸ್ನೇಹಿತರು ಸಹ ಕಾಡಿಗೆ ಹೋಗ್ತಾರೆ। ಅಲ್ಲಿ ಹೋಗ್ಬಿಟ್ಟು ಮಾಹಿತಿಯನ್ನು ಸಂಗ್ರಹಿಸುವಂಥ ಕೆಲಸವನ್ನು ಮಾಡ್ತಾರೆ। ದೋ ದೋಸ್ತನೇ ತೈ ಕಿಯಾಕಿವೆ ಮಕಾನ್ ಬನಾಯಂಗೆ, ನಾವಿಬ್ಬರು ಮನೆ ಕಟ್ಟಬೇಕಪ್ಪ ಅಂತ ನಿರ್ಧಾರ ಮಾಡ್ಕೊಳ್ತಾರೆ। ಮಾಡ್ಕೊಂಡು ಏನು ಮಾಡ್ತಾರೆ, ಮುಷ್ಕಿಲ್ ಯಹತೀಕಿವೆ ನೈ ಜಾಂತೈತೆ, ಮನೆ ಕಟ್ಟಬೇಕು ಅಂತ ಆಸೆ ಏನೋ ಬಂದ್ಬಿಡುತ್ತೆ, ಆದರೆ ಅವ್ರಿಗೆ ಗೊತ್ತಿಲ್ಲ ಮನೆ ಹೇಗೆ ಕಟ್ಟೋದು। ಎಲ್ರಿಗೂ ಆಸೆ ಬರುತ್ತೆ, ಇವತ್ತೆಲ್ಲರಿಗೂ ಐ ಎ ಎಸ್ ಆಫೀಸರ್ ಆಗಬೇಕು ಅಂತ ತುಂಬ ಆಸೆ, ಯಾಕಂದರೆ ಅವ್ರು ಕೊಡುವಂಥ ಸೌಲಭ್ಯಗಳು ಅದ್ಭುತವಾಗಿದೆ। ಆದರೆ ಆ ಪರೀಕ್ಷೆಯನ್ನು ಪಾಸ್ ಮಾಡಲಿಕ್ಕೆ ಇರುವಂತಹ ಮಾರ್ಗ ಏನು, ಅದರ ದಾರಿ ಏನು, ಅದರ ಗುರಿ ಮುಟ್ಟೋದು ಹೇಗೆ, ಅಂಥವುಗಳು ಯಾವ್ಯಾವುದು, ಅದನ್ನ ತಿಳ್ಕೊಳ್ಬೇಕು। ಆಸೆನೋ ಎಲ್ಲರೂ ಪಟ್ಬಿಡ್ತೀವಿ, ಆದರೆ ನಾವು ಗುರಿ ದಾರಿ ಅದು ಬಹಳ ಮುಖ್ಯ। ಯಾವಾಗಲೂ ಅಷ್ಟೇ, ನಮಗೇನು ಗೊತ್ತಿರುತ್ತೋ, ಗೊತ್ತಿಲ್ಲದೆ ಇರೋದನ್ನು ನಾವು ಯಾರು ಗೊತ್ತಿರುತ್ತೋ ಅವ್ರ ಹತ್ರ ನಾವು ತಿಳ್ಕೊಳ್ಳುವಂಥ ಕೆಲಸವನ್ನು ಮಾಡ್ಕೊಳ್ಬೇಕು, ಅರ್ಥೈಸ್ಕೊಳ್ಬೇಕು ಅವರು ಯಾವ ದಾರಿನಲ್ಲಿ ಹೋಗ್ತಾ ಇದ್ದಾರೆ, ಗೆಲ್ಲೋರು ಯಾವ ದಾರಿನಲ್ಲಿ ಹೋಗ್ತಾ ಇದ್ದಾರೆ, ಗೆಲ್ಲುವವರು ಯಾವ ರೀತಿ ಕೆಲಸವನ್ನು ಮಾಡ್ತಾರೆ, ಆ ಕೆಲಸವನ್ನು ಅರ್ಥ ಮಾಡಿಕೊಂಡ್ರೆ ನಾವು ಸಹ ನಮ್ಮ ಗುರಿಯನ್ನು ನಮ್ಮ ಕೆಲಸದಲ್ಲಿ ಜಯವನ್ನು ಪಡ್ಕೊಳ್ಳೋದ್ರಲ್ಲಿ ನಿಸ್ಸಂಶಯ ನಾವು ಗೆದ್ದೇ ಗೆಲ್ತೀವಿ। ಅದನ್ನು ಮಾಡಬೇಕು ನೋಡಿ, ಇದನ್ನೇ ನಾವು ಕಲ್ತ್ಕೋಬೇಕಾಗಿರೋದು। ಯಾವಾಗಲೂ ಈ ಪಾಠದ ಉದ್ದೇಶನೇ ಇದು, ನಮಗೇನು ಗೊತ್ತಿಲ್ವೋ, ಯಾರು ಗೆಲ್ತಾ ಇರ್ತಾರೋ, ಯಾರು ಚೆನ್ನಾಗಿ ಲೆಕ್ಕವನ್ನು ಮಾಡ್ತಾ ಇರ್ತಾರೋ, ನಿಮ್ಮ ಸ್ನೇಹಿತರಾಗಿರ್ಬೋದು, ಟೀಚರ್ಸ್ ಆಗಿರ್ಬೋದು, ಅಥವಾ ನಿಮ್ಗೆ ಯಾರೋ ನಿಮ್ಮ ಮನೆಯಲ್ಲಿ ಯಾವುದೋ ಒಂದು ಅದ್ಭುತವಾಗಿ ನಿಮ್ಮಮ್ಮ ಅದ್ಭುತವಾಗಿ ಟೀ ಮಾಡ್ತಾ ಇದ್ದಾರೆ, ಅದನ್ನು ನೋಡಿ ಚೆನ್ನಾಗಿ ಗಮನಿಸಬೇಕು। ಗಮನಿಸೋದ್ರಿಂದ ನಾವು ಅದನ್ನು ಚೆನ್ನಾಗಿ ಕಲ್ತ್ಕೊಳ್ಬೋದು, ಆವಾಗ ನಾವು ಸಹ ಹಾಗೇ ಮಾಡಿದ್ರೆ ನಾವು ಸಹ ಅದ್ಭುತವಾಗಿ ಲೆಕ್ಕ ಬಿಡಿಸೋದಾಗಿರ್ಬೋದು, ಪಾಠ ಮಾಡೋದಾಗಿರ್ಬೋದು, ಹಾಡೋದಾಗಿರ್ಬೋದು, ಎಲ್ಲದರಲ್ಲೂ ಸಹ ನಾವು ಗೆಲುವನ್ನು ಪಡೆದೇ ಪಡ್ತೀವಿ। ನೋಡೋಣ, ಇಸ್ಲೇವೇ ಪಶುವಂಸೆ ಪೂಛತಾಛ್ ಕರ್ನೆ ಕೆ ಲಿಯೇ ಜಂಗಲ್ ಕಿ ಓರ್ ಚಲ್ ಪಡೆ, ದೋನೋ ದೋಸ್ತ್ ಕಹಾಂ ಚಲ್ ಪಡೆ, ಜಂಗಲ್ ಕಿ ಓರ್, ಎ ಬಿ ಏಕ್ ಏಕ್ ಅಂಕ್ ಕೆ ಲಿಯೇ ಪ್ರಶ್ನ ಪೂಛಾ ಜಾತಾ ಹೈ, ದೋನೋ ದೋಸ್ತ್ ಕಹಾಂ ಚಲ್ ಪಡೆ, ಕಿಸ್ ಓರ್ ಚಲ್ ಪಡೆ, ಜಂಗಲ್ ಕಿ ಓರ್, ಜಂಗಲ್ ಅಂದರೆ ನಿಮ್ಗೆ ಗೊತ್ತಿದೆ ಮಕ್ಕಳೇ, ಕಾಡು, ಕಾಡು ಕಡೆಗೆ ಅವರು, ಕಾಡಿನಲ್ಲಿ ಪ್ರಾಣಿಗಳು ಇರುತ್ತೆ, ಅಲ್ಲಿ ಇರುವಂತಹ ಅವತ್ತಿನ ಸಿವಿಲ್ ಇಂಜಿನಿಯರ್ಸು, ಯಾಕಂದರೆ ಇವ್ರಿಗೆ ಇಬ್ಬರು ಸ್ನೇಹಿತರಿಗೆ ಅವರೇ ಸಿವಿಲ್ ಇಂಜಿನಿಯರ್ಸು, ಆ ಪ್ರಾಣಿಗಳು ಇಲ್ಲಿ ಏನು ಬರುತ್ತೋ ಪ್ರಾಣಿಗಳು ಅವರೇ ಸಿವಿಲ್ ಇಂಜಿನಿಯರ್ಸ್, ಆ ಸಿವಿಲ್ ಇಂಜಿನಿಯರ್ಸ್ ಹತ್ರ ಮಾಹಿತಿಯನ್ನು ಸಂಗ್ರಹಿಸ್ಕೊಂಡು ಬರಲಿಕ್ಕೆ ಹೊರಡ್ತಾರೆ। ನಾವು ಮುಂದೆ ಹೋಗೋಣ, ಹುನ್ಕಿ ಮುಲಾಕಾತ್ ಸಬ್ಸೆ ಪೆಹಲೆ ಆತಿ ಸೇ ಹುಯಿ, ದೋನೋ ದೋಸ್ತೋನೆ ಹಾತಿ ಕೋ ನಮಸ್ಕಾರ ಕಿಯಾ, ಫಿರ್ ಕಹಾ, ಹಾತಿ ಬಾಯ್, ಹಮ್ ಲೋಗ್ ಮಕಾನ್ ಬನಾನಾ ಚಾಹತೆ ಹೈ, ಆಪ್ ಬತಾ ಸಕ್ತೆ ಹೈ ಕಿ ಮಕಾನ್ ಕೈಸೆ ಬನಾಯೆ ಜಾತೆ ಹೈ, ತೋ ಉನ್ಕಿ ಮುಲಾಕಾತ್ ಸಬ್ಸೆ ಪೆಹಲೆ ಹಾತಿ ಸೇ ಹುಯಿ, ಅವರಿಬ್ಬರು ಭೇಟಿ ಯಾರನ್ನ ಫಸ್ಟು ಭೇಟಿ ಮಾಡ್ತಾರೆ ಅಂತಂದರೆ ಕಾಡಿಗೆ ಹೋಗ್ತಾರೆ, ಕಾಡಿಗೆ ಹೋಗ್ತಾ ಇದ್ದಾಗನೇ ಕಾಡಿನ ದೊಡ್ಡ ಪ್ರಾಣಿಯಾದಂತಹ ಹಾತಿ, ಹಾತಿ ಅಂದರೆ ನಿಮ್ಗೆ ಗೊತ್ತಿದೆ ಎಲಿಫೆಂಟ್ ಆನೆ, ಆಯಿತಾ, ಆ ಆನೆಯನ್ನು ಭೇಟಿ ಆಗ್ತಾರೆ। ಆನೆಯನ್ನು ನಾವು ವಿಘ್ನೇಶ್ವರ ಅಂತಲೂ ಸಹ ಕರಿತೀವಿ, ಇಲ್ಲಿ ಮನೆ ಕಟ್ಟಬೇಕಾದ್ರೆ ಯಾವುದೇ ವಿಘ್ನಗಳು ಬರದೇ ಇರಲಿ, ಯಾವುದೇ ಕೆಲಸವನ್ನು ಶುರು ಮಾಡಬೇಕಾದ್ರೆ ನಾವು ಯಾವ ವಿಘ್ನೇಶ್ವರನ ಪೂಜಿಸ್ತೀವಿ, ಹಾಗೆ ಇಲ್ಲೂ ಸಹ ಅವ್ರ ಫಸ್ಟ್ ಭೇಟಿಯಾಗಿದ್ದ ಯಾರನ್ನ ಆನೆಯನ್ನು, ಆಯಿತಾ, ಯಾವುದೇ ಕೆಲಸ ಮಾಡಬೇಕಾದ್ರೆ ಒಳ್ಳೆ ನಾವು ವಿಘ್ನೇಶ್ವರನ ಪೂಜಿಸ್ತೀವಿ, ಹಾಗೇ ಇಲ್ಲೂ ಸಹ ಆನೆಯನ್ನು ಭೇಟಿ ಮಾಡ್ತಾರೆ। ಆನೆ ಭೇಟಿ ಮಾಡಿದ್ರಿಂದ ಇವತ್ತು ನೋಡಿ, ಆ ಮೊದಲೇ ಫಸ್ಟ್ ಭೇಟಿಯಾಗಿದ್ದೆ ಆನೆ ವಿಘ್ನೇಶ್ವರನ ಸ್ವರೂಪ, ಅದರಿಂದ ಇವತ್ತು ಅದ್ಭುತವಾದಂಥ ದೊಡ್ಡ ದೊಡ್ಡ ಮನೆಗಳೆಲ್ಲವೂ ಸಹ, ದೊಡ್ಡ ದೊಡ್ಡ ಏನು ಬಿಲ್ಡಿಂಗ್ಸ್ ಏನಿದೆಯೋ ಅದೆಲ್ಲವೂ ಸಹ ಆಗ್ತಾ ಇದೆ, ಆಯಿತಾ, ಇಬ್ಬರೂ ಸಹ
ಆನೆಯನ್ನು ಭೇಟಿ ಮಾಡ್ತಾರೆ. ಹಾತಿಗೂ ನಮಸ್ಕಾರಕ್ಕೆ ಮೊದಲು ಆನೆಗೆ ನಮಸ್ಕಾರವನ್ನು ಮಾಡ್ತಾರೆ. ಮತ್ತೆ ಹೇಳ್ತಾರೆ, ನೋಡಪ್ಪ ಹಾತಿ ಅಣ್ಣ, ಆನೆ ಅಣ್ಣ, ಹಮ್ ಲೋ ಮಕಾನ್ ಬನಾನಾ ಚಾಹತೆ, ನಾವಿಬ್ಬರು ಮನೆ ಕಟ್ಟಬೇಕು ಅಂತ ಅಂದ್ಕೊಂಡಿದ್ದೀವಪ್ಪ, ಆಯಿತಾ, ಅದ್ರ ಬಗ್ಗೆ ನಮಗೆ ಮಾಹಿತಿಯನ್ನು ಕೊಡಿ. ಆಪ್ ಬತಾ ಸಕ್ತೆ ಹೇ ಕಿ ಮಕಾನ್ ಕೈಸೆ ಬನಾಯ ಜಾತೆ, ಮನೆಯನ್ನು ಹೇಗೆ ಕಟ್ಟೋದು ಹೇಳ್ಕೊಡಿ ಅಂತ ಕೇಳ್ತಾರೆ. ಮತ್ತು ಇಲ್ಲಿ ನೀವೊಂದು ಗಮನಿಸಬೇಕು ಮಕ್ಕಳೇ, ಇಲ್ಲಿ ನಿಮಗೆ ಪರೀಕ್ಷಾ ದೃಷ್ಟಿಯಿಂದ, ವ್ಯಾಕರಣದ ದೃಷ್ಟಿಯಿಂದ ಇಲ್ಲಿ ಹಾತಿ ಅನ್ನೋದು ಯಾವ ಲಿಂಗ? ಹಾತಿ ಅನ್ನೋದು ಯಾವ ಲಿಂಗ? ಹಾತಿ ಅವ್ರ ಹತಿನಿ. ಹಾತಿ ಅನ್ನೋದು ಪುಲ್ಲಿಂಗ, ಹತಿನಿ ಅನ್ನೋದು ಸ್ತ್ರೀಲಿಂಗ. ಇಲ್ಲಿ ಹಾಗೆ ಗಮನಿಸ್ತಾ ಹೋಗಬೇಕು, ಯಾಕಂತಂದರೆ ಪರೀಕ್ಷಾ ದೃಷ್ಟಿಯಿಂದ ಅನುರೂಪತದಲ್ಲಾಗಿರ್ಬೋದು ಅಥವಾ ನಿಮಗೆ ವ್ಯಾಕರಣ ದೃಷ್ಟಿಯಿಂದ ಒಂದಂಕಕ್ಕೋಸ್ಕರ ನಿಮಗೆ ಪರೀಕ್ಷೆಯಲ್ಲಿ ಪ್ರಶ್ನೆಯನ್ನು ಕೇಳ್ತಾರೆ. ಆ ಅತೀಕ ಅನ್ಯ ಲಿಂಗ ರೂಪ ಕೌನ್ ಸಾಹೆ, ತೊ ಈ ಥರ ಕೇಳಿದಾಗ ನೀವು ಯಾವ ಲಿಂಗವನ್ನು ಕೇಳಿ, ಸ್ತ್ರೀಲಿಂಗವನ್ನು ಕೇಳಿ ಅಥವಾ ಪುಲ್ಲಿಂಗವನ್ನು ಕೇಳಲಿಕ್ಕೆ ಹೇಳ್ತಾರೆ, ಅಥವಾ ಪುಲ್ಲಿಂಗವನ್ನು ಕೇಳಿ ಸ್ತ್ರೀಲಿಂಗವನ್ನು ಬರೀಲಿಕ್ಕೆ ಹೇಳ್ತಾರೆ. ಮತ್ತೆ ಮುಂದೆ ನೋಡೋಣ. ಹಾತಿ ಬೋಲಾ, ಇಸ್ಮೇ ಕ್ಯಾ ಕಠಿನಾಯಿ ಹೇ, ಪೇಡೋ ಸೆ ಲಕಡಿ ಕಿ ಇತನೆ ಮೋಟೆ ಔರ್ ಮಜಬೂತ್ ಗೋಲೆ ಕಾಟ್ ಲೋ ಜಿತನೆ ಮೇರೆ ಪೈರ್ ಹೇ. ಆನೆ ಹೇಳುತ್ತೆ ಏನಂತಂದರೆ, ಇಸ್ಮೇ ಕಠಿನಾಯಿ ಕ್ಯಾ ಹೇ, ನೋಡಿ ಇದು ಯಾವಾಗಲೂ ಬರಬೇಕಾಗಿರೋದು, ಯಾವುದೇ ಕೆಲಸ ಆಗಿರಲಿ, ಮನೆ ಕಟ್ಟಬೇಕಾ, ಏ ಸುಲಭಪ್ಪ ಇದು, ಈಸಿ ಅಂತ ಹೇಳಬೇಕು. ಯಾರೇ ಒಂದು ಕೆಲಸವನ್ನು ಮಾಡಲಿಕ್ಕೆ ಬರ್ತಾರೆ ಅಂತಂದರೆ ಅವರಿಗೆ ಮೋಟಿವೇಟ್ ಮಾಡಬೇಕು. ಯಾವುದೇ ಕೆಲಸ ಆಗಿರ್ಬೋದು, ಏ ಸುಲಭಪ್ಪ, ಏ ಮನೆ ಕಟ್ಟೋದ ಕಷ್ಟ ಅಂತ ಹೇಳಿಬಿಟ್ರೆ ಹೆದರ್ಕೋಬಿಡ್ತಾರೆ. ಆದರೆ ಯಾವುದೇ ಕೆಲಸ ಆಗಿರಲಿ, ಏ ಬಿಲ್ಡಿಂಗ್ ಕಟ್ಟಬೇಕಾ, ಏ ಸುಲಭ ಅಪ್ಪ, ಗಣಿತ ಮಾಡಬೇಕಾ, ಏ ಸುಲಭ ಇದು ಅಂತ ಹೇಳಬೇಕು. ಆವಾಗ ಅವ್ರಿಗೆ ಏನನ್ಸುತ್ತೆ, ಏ ಸುಲಭ ನಾನು ಮಾಡ್ಬೋದು ಅಂತ ಒಂದು ಕಾನ್ಫಿಡೆನ್ಸ್ ಬರುತ್ತೆ. ನೋಡಿ ಆನೆ ಮಾಡಿದ್ದು ಅದನ್ನೇ. ಆ ಇಬ್ಬರು ಸ್ನೇಹಿತರಿಗೆ ಏನು ಮಾಡುತ್ತೆ, ಬಹಳ ಸುಲಭ ಕಣ್ರಯ್ಯ, ಬನ್ನಿ ನಾನು ಹೇಳ್ಕೊಡ್ತೀನಿ. ಪೇಡೋ ಅಂತ ಲಕಡಿಕೆ ಇತನೇ ಮೋಟೆ ಅವ್ರ ಮಜಬೂತ್ ಗೋಲೆ ಕಾಟ್ಲು. ಮರದಿಂದ ಏನು ಮಾಡಿ ಅಂತಂದರೆ, ಬಹಳ ಸುಲಭವಾದ ಕೆಲಸ, ಮರದಿಂದ ಒಂದು ಲಕಡಿ, ಒಂದು ಮರದ ಮೋಟೆ ರೂಪ, ದಪ್ಪವಾದಂಥ ಒಂದು ಮರದ ದಿಂಬಿಯನ್ನು ತೆಗೆದುಕೊಂಡು ಮಜಬೂತ್ ಗೋಲೆ ರೌಂಡಾಗಿರಬೇಕು, ಅದನ್ನು ಕಟ್ ಮಾಡ್ಕೊಳ್ಳಿ. ಅದು ಹೇಗಿರಬೇಕು ಅಂತಂದರೆ, ನನ್ನ ಕಾಲು ಥರ, ಆ ಪೈರ್, ಆ ಆನೆಯ ಕಾಲು ಹೇಗಿದೆ, ದಪ್ಪಕ್ಕೆ ರೌಂಡಾಗಿದೆ, ಆಯಿತಾ, ಆ ಥರದನ್ನು ಕಟ್ ಮಾಡ್ಕೊಳ್ಳಿ. ಸುಲಭ ಅಪ್ಪ ಮನೆ ಕಟ್ಟೋದು, ಎಷ್ಟು ಸುಲಭ ಅನ್ರಯ್ಯ, ನೀವು ಯಾಕ್ರಯ್ಯ ಚಿಂತೆ ಮಾಡ್ತೀರಿ ಅಂತ ಆನೆ ಹೇಳುತ್ತೆ. ದೋನೋ ದೋಸ್ತೋನೇ ಆಗಿಯೇ ಪೂಜಾ, ಇಬ್ಬರು ಸ್ನೇಹಿತರಿಗೆ ಬಹಳ ಖುಷಿಯಾಗ್ಬಿಡುತ್ತೆ. ಆಗ ನೆಕ್ಸ್ಟ್ ಏನು ಮಾಡಬೇಕು ನೋಡಿ, ಯಾವಾಗ ನಾವು ಚೆನ್ನಾಗಿ ಮೋಟಿವೇಟ್ ಮಾಡ್ತೀವೋ, ಅವ್ರಿಗೆ ಉತ್ಸಾಹ ತುಂಬ್ತೀವೋ, ಫಸ್ಟೇ ಆನೆ ಅವ್ರಿಗೆ ಧೈರ್ಯ ತುಂಬ್ತಾ, ಏ ಸುಲಭ ಕಣೆ ಅಂತ, ಇದರಲ್ಲಿ ಕಷ್ಟನೇ ಇಲ್ಲ ಅಂತ, ಯಾವಾಗ ಕಷ್ಟ ಇಲ್ಲ ಅಂತ ಬಂದುಬಿಡುತ್ತೋ, ಯಾವುದೇ ಕೆಲಸ ಆದರೂ ಅಷ್ಟೇ ತುಂಬ ಸುಲಭ ಅಂತ ಅಂದ್ಕೊಂಡ್ರೆ, ಈಸಿ ಅಂದ್ಕೊಂಡ್ರೆ ಅದು ಈಸಿ, ಕಷ್ಟ ಅಂದ್ಕೊಂಡು ಕಷ್ಟ, ಆಯಿತಾ. ಅದಕ್ಕೋಸ್ಕರ ಅವರು ಮತ್ತೆ ಸ್ನೇಹಿತರು ಕೇಳ್ತಾರೆ, ದೋನೋ ದೋಸ್ತೋನೇ ಆಗಿಯೇ ಪೂಜಾ, ಇಸ್ಕೆ ಬಾತ್ ಕ್ಯಾ ಕರ್ನಾ ಪಡೆಯಾ, ಇದಾದ ನಂತರ ಏನು ಮಾಡಬೇಕು, ಇದನ್ನು ಕಟ್ ಮಾಡ್ಕೊಳ್ತೆ, ಅದು ನಂತರ ಏನು ಮಾಡಬೇಕು. ಇಲ್ಲೊಂದು ನೋಡಿ ವ್ಯಾಕರಣದ ಗಮನಿಸಬೇಕು, ಹಾಗೆ ಹಾಗೆ ಅನ್ನೋದು ವಿರುದ್ಧಾರ್ಥಕ ಶಬ್ದವನ್ನು ಕೇಳ್ತಾರೆ. ಹಾಗೆ ಅಂದರೆ ಮುಂದೆ, ಪೀಚೆ ಹಾಗೆ ಪೀಚೆ. ಹಾತಿನೇ ಉತ್ತರ ದಿಯ, ಹಾಗೆ ಕಿ ಬಾತ್ ತು ಮೈ ನಹಿ ಜಾನ್ತಾ, ಮುಜೆ ರತ್ತಿ ಬರ್ಬಿ ಪತಾ ನಹಿ. ಹಾತಿನೇ ಉತ್ತರ ದಿಯ, ಮತ್ತೆ ಆನೆ ಹೇಳುತ್ತೆ, ನೋಡಪ್ಪ ಇಷ್ಟು ಮಾತ್ರ ನನಗೆ ಗೊತ್ತು, ನನ್ನ ಕಾಲು ಥರ ಇರುವಂಥ ಇದನ್ನು ಕಟ್ ಮಾಡ್ಕೊಳ್ಳಿ, ಆದರೆ ಇದಕ್ಕಿಂತ ಮುಂದಿನ ವಿಷಯ ನನಗೆ ಒಂದು ಸ್ವಲ್ಪನೂ ಗೊತ್ತಿಲ್ಲ, ಮುಜೆ ರತ್ತಿ ಬರ್ಬಿ ಪತಾನಿ, ನನಗೆ ಮುಂದೆ ಏನು ಮಾಡಬೇಕು ಅನ್ನೋದ್ರ ಬಗ್ಗೆ ಮಾಹಿತಿ ಇಲ್ಲರಪ್ಪ. ನೋಡಿ ಯಾವಾಗಲೂ ನಾವು ನಿಜ ಹೇಳಿಬಿಟ್ರೆ ಅವ್ರಿಗೆ ವಿಶ್ವಾಸ ಬರುತ್ತೆ. ಯಾವಾಗಲೂ ವಿಶ್ವಾಸಪೂರ್ವಕವಾಗಿ ನಾವು ಮಾತಾಡಬೇಕು. ಆನೆ ಅಷ್ಟೇ ಹೇಳಿಬಿಡುತ್ತೆ, ಕಾನ್ಫಿಡೆಂಟಾಗಿ ಏನು ಗೊತ್ತಿರುತ್ತೋ ಅಷ್ಟನ್ನು ಹೇಳಿ, ಅಷ್ಟೇ ಸಾಕು ಜೀವನದಲ್ಲಿ. ನಂಬಿಕೆ ಅನ್ನೋದು ಬಹಳ ಮುಖ್ಯ, ನಂಬಿಕೆಯನ್ನು ಉಳಿಸ್ಕೊಳ್ಬೇಕು, ಆಯಿತಾ. ಮುಂದೆ ನೋಡೋಣ. ದೋನೋ ದೋಸ್ತೋನೆ ಆಗೇ ಬಡೆ, ರಾಸ್ತೆ ಮೇವನೇ ಸಾಂಪ್ ಮಿಲ, ದೋಸ್ತೋನೆ ಸಾಂಪ್ ಕೋ ರೋಕಾ, ಒಸೆ ನಮಸ್ಕಾರ ಕ್ಯಾ ಬೋಲೆ ಸಾಂಪ್ ಬಾಯಿ, ಹಮ್ ಲೋಕ್ ಘರ್ ಬನಾನಾ ಚಾಹತೆ ಹೇ, ಆಪ್ ಬತಾ ಸಕ್ತೆ ಹೇ ಕಿ ಕೈಸೆ ಬನಾಯ ಜಾಯ್. ಹಾತಿನೇ ಹಮ್ಸೆ ಕಹಾ ಹೇ ಕಿ ಉಸ್ಕೆ ಪೈರ್ ಜೈಸೆ ಮಜಬೂತ್ ಔರ್ ಮೋಟೆ ಲಕಡಿ ಕೆ ಗೋಲೆ ಪೇಟ್ ಸೆ ಕಾಟ್ ಲೋ, ಉಸೆ ಬಸ್ ಇತ್ನಾ ಹಿ ಮಾಲೂಮ್ ಹೇ, ಆಗೇ ಕಿ ಬಾತ್ ವಹ ನಹಿ ಜಾನ್ತಾ. ಮತ್ತೆ ಆಗೆ ದೋನೋ ದೋಸ್ತ್ ಕ್ಯಾ ಕರ್ತೆ ಹೇ, ಜಂಗಲ್ ಮೇ ಆಗಿ ಆಗಿ ಬಡತೆ ಜಾತೆ ಹೇ, ಚಲತೆ ಚಲತೆ ಜಾತೆ ಹೇ, ತಬಿ ಉನ್ನೇ ಕೌನ್ ಮಿಲ್ತೆ ಹೇ, ಸಾಂಪ್ ಮಿಲ್ತಾ ಹೇ.
ಹಾಗೆ ಇಬ್ಬರು ಸ್ನೇಹಿತರು ಮುಂದೆ ಆಗಿ ಕಾಡಿನಲ್ಲಿ ನಡ್ಕೊಂಡು ನಡ್ಕೊಂಡು ಹೋಗ್ತಾ ಇರ್ತಾರೆ. ಆನೆ ಭೇಟಿಯಾಗಿ ಮಾಹಿತಿ ಸಂಗ್ರಹಿಸ್ಕೊಳ್ತಾರೆ ಮುಂದೆ ಯಾವ ಪ್ರಾಣಿ ಸಿಗುತ್ತೆ ಅಂತ. ಹೋಗ್ತಾ ಹೋಗ್ತಾ ಅವ್ರಿಗೆ ಒಂದು ಹಾವು ಸಿಗುತ್ತೆ. ಹಾವಿಗೂ ಸಹ ಇವರು ಹಾವನ್ನ ಭೇಟಿ ಆಗ್ತಾರೆ. ಹಾವನ್ನ ಭೇಟಿ ಆಗಿಬಿಟ್ಟು ನಮಸ್ಕಾರ ಮಾಡ್ತಾರೆ. ಸಾಮ್ ಬೈ ಅಮ್ಲೋ ಘರ್ ಬನಾನಾ ಚಾಹತೆ ಹೇ, ನೋಡಪ್ಪ ಆವಣ್ಣ ನಾವು ಮನೆಯನ್ನು ಕಟ್ಟಬೇಕು ಅಂತ ಅಂದ್ಕೊಂಡಿದ್ದೀವಿ, ನಮಗೆ ಇದ್ರ ಬಗ್ಗೆ ಮಾಹಿತಿಯನ್ನು ಕೊಡು ಅಂತ ಇಬ್ಬರೂ ಸಹ ಅವ್ರಿಗೆ ನಮಸ್ಕಾರವನ್ನು ಮಾಡಿ ಕೇಳ್ಕೊಳ್ತಾರೆ. ನೀವು ಹೇಳ್ತೀರಾ ಹೇಗೆ ಮನೆಯನ್ನು ಕಟ್ಟಬಹುದು, ಮನೆ ಕಟ್ಟಲಿಕ್ಕೆ ನಾವು ಏನೇನು ಮಾಡಬೇಕು ಅನ್ನೋದನ್ನ ಇಲ್ಲಿ ಕೇಳ್ತಾ ಹೋಗ್ತಾರೆ. ಹಾತಿನೇ ಹಂಸೆ ಕಹಾ ಹೇ, ಮತ್ತು ನಾವು ಬರ್ತಾ ನಾವು ಮನೆ ಕಟ್ಟಲಿಕ್ಕೆ ಇದ್ರ ಮಾಹಿತಿಯನ್ನು ನಾವು ಆನೆಯನ್ನು ಭೇಟಿ ಮಾಡಿದ್ದು, ಆನೆಯನ್ನು ಭೇಟಿ ಮಾಡಿ ನಾವು ಮಾಹಿತಿಯನ್ನು ಕೇಳಿದ್ವು. ಆವಾಗ ಆನೆ ಹೇಳ್ತು, ನೋಡ್ರಪ್ಪ ನನ್ನ ಕಾಲೇನಿದೆಯೋ ಕಾಲಿನ ದಪ್ಪದ ಹಾಗೆ ಮರದ ಒಂದು ದಿಮ್ಮಿಯನ್ನು ಅಥವಾ ಮರವನ್ನು ಒಂದು ರೌಂಡ್ ಅಥವಾ ವೃತ್ತಾಕಾರವಾಗಿರುವಂಥ ಅಥವಾ ರೌಂಡ್ ಆಗಿರುವಂಥದ್ದನ್ನು ಕಟ್ ಮಾಡ್ಕೊಳ್ಳಿ, ಅಷ್ಟು ದಪ್ಪ ಇರುವಂಥದ್ದನ್ನು ಅಂತ ಹೇಳ್ತು. ಅದನ್ನು ಹೇಳಿ ಮತ್ತೆ ಇದಕ್ಕಿಂತ ಹೆಚ್ಚಿನ ಮಾಹಿತಿ ನನ್ನ ಹತ್ರ ಇಲ್ಲಪ್ಪ ಅಂತ ಹೇಳ್ತು. ಅದರ ಮುಂದಿನ ಮಾಹಿತಿ ಅಥವಾ ಮನೆ ಕಟ್ಟೋದ್ರ ಬಗ್ಗೆ ನಿಮಗೇನಾದ್ರೂ ಐಡಿಯಾ ಇದೆಯಾ, ಉಪಾಯ ಇದೆಯಾ, ತಾವು ದಯವಿಟ್ಟು ಹೇಳ್ತೀರಾ ಅಂತ ನಿಮ್ಮನ್ನು ಕೇಳ್ತಾ ಇದ್ದೀವಿ. ಗೊತ್ತಿದೆಯಾ ಅವಣ್ಣ? ಸಾಮ್ನೆ ಕಹ ಐಸಾ ಕರೋ ಕಿ ಲಕ್ಡಿ ಐಸಿ ಪತ್ಲಿ ಅವ್ರ ಲಂಬಿ ಕಾಟೋ ಜೈಸಾ ಮೈ ಹೂ. ಹಾವು ಸಲಹೆ ಕೊಡುತ್ತೆ ಆಯಿತಾ, ಇವತ್ತೆಲ್ಲ ಸಲಹೆ ಕೊಡಲಿಕ್ಕೆ ಕನ್ಸಲ್ಟೇಷನ್ ಫೀಸ್ ಇರುತ್ತೆ. ಆದರೆ ಪಾಪ ಹಾವು ಮತ್ತು ಆನೆ ಯಾವುದೇ ವಿತೌಟ್ ಕನ್ಸಲ್ಟೇಷನ್ ಫೀಸ್ ಇಲ್ಲದೇ ಅವರು ಫ್ರೀಯಾಗಿ ಒಂದು ಸಲಹೆ ಮಾಹಿತಿಯನ್ನು ಕೊಡ್ತಾರೆ. ಇವತ್ತು ಬಹಳ ಜನ ಸಲಹೆಗಳನ್ನು ಕೊಡ್ತಾರೆ, ಆದರೆ ಆ ಸಲಹೆಗಳು ಯಾವ್ಯಾವ ರೀತಿ ಇರುತ್ತೆ ಹೇಳಲಿಕ್ಕೆ ಆಗೋದಿಲ್ಲ. ಆದರೆ ಇಲ್ಲಿ ಹಾವು ಸರಿಯಾದಂಥ ಉಪಯುಕ್ತ ಮಾಹಿತಿಯನ್ನು ಕೊಡುತ್ತೆ. ಹೇಳುತ್ತೆ ಐಸಾಕರು ನೋಡ್ರಪ್ಪ ಹೀಗೆ ಮಾಡಿ ಹೇಗಿರಬೇಕು ಅಂತಂದರೆ ಏನು ಮಾಡಬೇಕು ಅಂದರೆ ಐಸಿ ಪತ್ಲಿ, ಪತ್ಲಿ ಅಂದರೆ ಬಹಳ ತೆಳುವಾದಂತಹ, ತೆಳು ಅಂದರೆ ತುಂಬ ತೆಳು ಅಲ್ಲ, ಒಂದು ಕೋಲು ಕೋಲು ರೀತಿ ಲಂಬಿ ಕಾಟೋ ಉದ್ದವಾದಂಥ ಒಂದು ಕೋಲನ್ನು ಕಟ್ ಮಾಡ್ಕೊಳ್ಳಿ, ಮರದಿಂದ ಒಂದು ಉದ್ದವಾದಂಥ ಕೋಲನ್ನು ಕಟ್ ಮಾಡ್ಕೊಳ್ಳಿ, ಕಾಡಿನಲ್ಲಿ ಬಹಳಷ್ಟು ಸಿಗುತ್ತೆ. ಜೈಸಾ ಮೈ ಹೂ, ಅದು ಹೇಗಿರಬೇಕು ಅಂದರೆ ಲಂಬಿ ಪತ್ಲಿ ನನ್ನ ಶರೀರದ ರೀತಿ ಇರಬೇಕು, ನನ್ನ ಶರೀರ ಅಲ್ಲ ಹಾವಿನ ಶರೀರದ ರೀತಿ ಇರಬೇಕು. ಹಾವಿನ ಶರೀರ ಸಾಮಾನ್ಯವಾಗಿ ನೀವೆಲ್ಲ ನೋಡಿರ್ತೀರ, ಯಾವುದು ಈ ಸರ್ಪಗಳು ಅಥವಾ ಹಾವುಗಳು, ಈ ನಾಗರಾವ್ ಇರ್ಬೋದು ಅಥವಾ ಕಳಿಂಗ ಸರ್ಪ, ಕಳಿಂಗ ಸರ್ಪ ದಪ್ಪ ಉದ್ದಕ್ಕಿರುತ್ತೆ, ಆದರೆ ತೆಳುವಾಗಿ ಉದ್ದವಾಗಿ ಏನಿರುತ್ತೋ ಆ ಥರದ್ದನ್ನು ನೀವು ಅದನ್ನು ಕಟ್ ಮಾಡ್ಕೊಳ್ಳಿ. ಕಟ್ ಮಾಡಿಕೊಂಡು ನಿಮಗೆ ಅದು ಮನೆ ಕಟ್ಟಲಿಕ್ಕೆ ಉಪಯುಕ್ತವಾಗುತ್ತೆ, ಸಹಾಯಕವಾಗುತ್ತೆ. ತೋ ಐಸಾ ದೋನೋನೇ ಬತಾತೆ ಹೇ, ದೋನೋ ದೋಸ್ತೋನೇ ಪೂಛಾ, ಇಸ್ಕೆ ಬಾದ ಫಿರ್ ಕ್ಯಾ ಕರ್ನಾ ಪಡೇಗಾ. ಉಸ್ಕೆ ಬಾದ ದೋನೋ ದೋಸ್ತ್ ಪೂಛತೆ ಹೇ ಸಾಮ್ ಸೆ, ತೋ ಇಸ್ಕೆ ಬಾದ ಕ್ಯಾ ಕರ್ನಾ ಹೇ, ಇದಾದ ನಂತರ ಏನು ಮಾಡಬೇಕು ಅಂತ ಇಬ್ಬರನ್ನೂ ಸಹ ಹಾವನ್ನ ಕೇಳ್ತಾರೆ. ಆಯಿತಾ, ಸಾಂಪ್ನೆ ಕಹ ಆಗೇ ಕಿ ಬಾತ್ ಮೈ ನಹಿ ಜಾಂತ ಮುಜೆ ರತ್ತಿ ಬರ್ಬಿ ಪತಾ ನಹಿ. ಏನೋ ಆನೆ ಹೇಳಿತ್ತೋ ಆನೆ ಹೇಳಿದ್ದ ಹಾಗೇ ಮತ್ತೆ ಅದೇ ರೀತಿ ಹಾವು ಸಹ ಹೇಳುತ್ತೆ, ಇದ್ರ ನಂತರದ ವಿಷಯ ಏನಿದೆಯೋ ಮಾಹಿತಿ ಏನಿದೆಯೋ ಇದು ಖಂಡಿತ ನನಗೆ ಗೊತ್ತಿಲ್ಲ ಅಂತ ಹೇಳುತ್ತೆ. ಮಕ್ಕಳೇ ನೋಡಿ, ಇಲ್ಲಿವರೆಗೆ ಪಾಠವನ್ನು ನಿಲ್ಲಿಸಿರೋಣ, ಮುಂದಿನ ತರಗತಿಯಲ್ಲಿ ಮತ್ತೆ ಪಾಠವನ್ನು ಮುಂದುವರಿಸೋಣ. ಧನ್ಯವಾದಗಳು.